फिश शॉप टाउन में जाओ 300 रुपये आएगा सर। नहीं कल का क्या है? ಹಾಯ್ ಹಲೋ ನಮಸ್ಕಾರ, ಶನಾ ಫಿಲ್ಮ್ಸ್ಗೆ ಸ್ವಾಗತ. ಈಗ ಅಲೆಪ್ಪಿ ಬಂದು ತಲುಪಿದ್ದಷ್ಟೇ. ಇನ್ನು ಮುಂದಕ್ಕೆ ನಾವು ಅಲೆಪ್ಪಿಯಲ್ಲಿರುವ ಬೋಟ್ ಹೌಸಿಗೆ ಹೋಗಬೇಕು. ಸೊ ಒಂದು 4 ಕಿಲೋಮೀಟರ್ ಜರ್ನಿ ಇದೆ ರೈಲ್ವೆ ಸ್ಟೇಷನಿಂದ. ಇಲ್ಲಿ ಲೋಕಲ್ ಬಸ್ಸಲ್ಲಿ ಈಗ ಕೂತಿದ್ದೇವೆ. ಬನ್ನಿ ಅಲೆಪ್ಪಿ ಬೋಟ್ ಇದ್ದು ಜೆಟ್ಟಿಗೆ ಹೋಗುವ, ಮತ್ತು ಮುಂದಕ್ಕೆ ನೋಡುವ ಏನು ಮಾಡೋದು ಅಂತ. ಫುಲ್ಲು ಅಲೆಪ್ಪಿಯಲ್ಲಿರುವ ನಿಮಗೆ ಬ್ಯಾಕ್ ವಾಟರ್ ಎಲ್ಲ ಕವರ್ ಮಾಡ್ತಾರೆ. ಇದು ಈ ಶಿಪ್ ಇದೆ ನೋಡಿ, ಗೌರ್ಮೆಂಟ್ ಇದೆ. 400 rupees ಪರ್ ಹೆಡ್. ಆಲ್ಮೋಸ್ಟ್ 4 hours ಆಗ್ತದೆ, ಸಂಜೆ 6 hours. AC ಅದಾವಲ್ಲ. ಅಲೆಪ್ಪಿ ಬೋಟ್ ಜೆಟ್ಟಿಂದ ವೆನಕಳಿಗೆ ಒಂದು ಬೋಟ್ ಇದೆ, ಸರ್ಕಾರದ ವತಿಯಿಂದ ಇರುವಂಥ ಒಂದು ಬೋಟು. ಅಲ್ಲಿಂದ ನೆಕ್ಸ್ಟ್ ನಮಗೆ ಪುಲಿಕುಂಡ್ ಹೋಗಬೇಕು. ಪುಲಿಕುಂಡ್ನಲ್ಲಿರೋದು ಬೋಟ್ ರೇಸ್. ಅಲ್ಲಿವರೆಗೆ ಎಷ್ಟು ಟೈಮ್ ಹಿಡಿತದೆ ಗೊತ್ತಿಲ್ಲ. ಬೋಟಿಗೆ ಹೊರಟಿದೆ, ನಾನು ತೋರಿಸ್ತೇನೆ. ನಮ್ಮೂರಲ್ಲಿ ಇರೋ ಬಸ್ ಥರ. ನಾನು ಫಸ್ಟ್ ಟೈಮ್ ಇಂಡಿಯಾದಲ್ಲಿ ಇದೆ ಅಂತ ಗೊತ್ತಿರಲಿಲ್ಲ ಈ ಟೈಪ್ ನನಗೆ. ಡ್ರೈವರ್ ಸೆಕ್ಷನ್ ಹೇಗಿದೆ ಅಂತ ತೋರಿಸ್ತೇವೆ. ಒಂದು ನಿಮಿಷ ಇಲ್ಲಿ ನೋಡಿ, ಇದು ಡ್ರೈವಿಂಗ್ ಸೆಕ್ಷನ್ ಇದರದ್ದು. ನಮ್ಮ ಇದರಲ್ಲಿ ಗೌರ್ಮೆಂಟ್ ಬಸ್ ಇರ್ತದಲ್ಲ ಹಾಗೆ ಉಂಟು ನೋಡಿ. ಡ್ರೈವರ್ ಇರ್ತಾರೆ, ಮುಂದಗಡೆ ನೋಡ್ತಾರೆ. ನೋಡಿ, ಈಗ ಲೇಕಿಗೆ ಎಂಟ್ರ್ ಆಗ್ತಾ ಇದ್ದಾರೆ. ಇದು ಕೆನಲಿಂದ ಲೇಕ್ ಎಂಟ್ರ್ ಆಗ್ತಾ ಇದ್ದಾರೆ. ಇಲ್ಲಿ ಸೈಡಲ್ಲೆಲ್ಲ ಇದೆಲ್ಲ ಪ್ರೈವೇಟ್ ಬೋಟ್ಸ್. ಯಾರ್ಯಾರು ಟೂರಿಸ್ಟ್ ಬರ್ತಾರಲ್ಲ ಅವರಿಗೆಲ್ಲ ಶಿಕಾರದಲ್ಲಿ ಕಂಪ್ಲೀಟ್ ಒಂದು ರೌಂಡ್ ಹೊಡಿಸ್ತಾರೆ. ನಮ್ಮ ಊರಲ್ಲಿ ಹೇಗೆ ಬಸ್ ಸ್ಟ್ಯಾಂಡ್ ಉಂಟಲ್ಲ ಹಾಗೆ ಇಲ್ಲಿ ಈ ಬೋಟ್ ಹೋದಾಗ ಅವರನ್ನು ಪಿಕ್ ಮಾಡಲಿಕ್ಕೆ ಬಸ್ ಸ್ಟ್ಯಾಂಡ್ಸ್ ಇರ್ತದೆ ನೋಡಿ. ಇಲ್ಲಿಗ ಪ್ಯಾಸೆಂಜರ್ಸ್ ಬಂದರು, ಅವರನ್ನು ಪಿಕ್ ಮಾಡಿದರು ನೋಡಿ. ಈ ಬೋಟ್ ಹೌಸ್ ಎಲ್ಲ ನೀವು ಇನ್ ಕೇಸ್ ಆಫ್ ಪ್ಯಾಕೇಜ್ ತಗೊಳ್ಳೋದಾದ್ರೆ ಸಿಗುವಂಥ ಬೋಟ್ ಹೌಸ್ ಇದೆ ಅಲ್ಲ. ರಾಶಿ ಇದೆ ಬೋಟ್ ಹೌಸ್ ಇಲ್ಲಿ. ನಾನು ಲಾಸ್ಟ್ ಟೈಮ್ ಒಂದು ಕೇಳಿದ್ದೆ, ಬಟ್ 7,000 ಇರಬೇಕು ಮಿನಿಮಮ್. ನಾರ್ಮಲ್ ಬೋಟ್ ಬೆಡ್ರೂಮ್ ಇರೋದಕ್ಕೆ, ನಾನ್ AC ಎಲ್ಲ. ಬೋಟ್ ಸ್ಟ್ಯಾಂಡ್ ಬರುವಾಗ ಹೇಗೆ ಅದನ್ನು ಹತ್ತಿರ ಕೇಳಿತಾರೆ ನೋಡಿ, ತೋರಿಸ್ತೇನೆ ನಿಮಗೆ. ನೋಡಿ ಜನ ಇಳಿತಾ ಇದ್ದಾರೆ ಸೈಡಿಗೆ ಎಳ್ದು ಹಗ್ಗದಿಂದ. ವೆನೆಟಕಾಡ್ ರೀಚ್ ಆಗಿದ್ದೇವೆ. 1 ಗಂಟೆ ಹಿಡಿತು ಅಲ್ಲಿಂದ ಇಲ್ಲಿ ಬರಲಿಕ್ಕೆ. ಎಷ್ಟು ದೂರ ಇತ್ತು ಅಂತ ಗೊತ್ತಿಲ್ಲ. ಮೋಸ್ಟ್ ಒಂದು 10 ಕಿಲೋಮೀಟರ್ ಇರ್ಬೋದು ಬೋಟಲ್ಲಿ. ನಾವು ಬಂದ ಬೋಟ್ ಹೋಯ್ತು ಮುಂದಕ್ಕೆ.
ಇಡೀ ಇಂಡಿಯಾದ ಜಿಯೋಗ್ರಫಿಯಲ್ಲಿ ಈ ಥರ ಎಲ್ಲೂ ಇರಲಿಕ್ಕಿಲ್ಲ. ಈ ಕೆನಲ್ಸ್ ಎಲ್ಲ ಆಲ್ಮೋಸ್ಟ್ ಕೊಚ್ಚಿನವರೆಗೆ ಕಂಟಿನ್ಯೂ ಇದೆ ಅಷ್ಟೇ. ಕೊಚ್ಚಿನಿಗೆ ये भाई अच्छा वो कोस्ट में ये वो एक फिश ऑफ टाउन में जाओ 300 रुपया आएगा सर कल का के कोस्टल एरिया हम फुल कोस्टल एरिया हम लोग मंगलापुरम से ऊपर आएगा टाउन में ಅವನು ಬಡ್ಚಿ ಒಂಜರ ಸರ್ ಅದು ಎಂಜಿನಿಕ್ ಪ್ರಾನ್ಸ್ ತಂದ್ಲೆ ಪ್ರಾನ್ಸ್ ಜಾಸ್ತಿ ಆಗ್ಜಾ ಇಜ್ಜಿ ಜಾಯ ಮಾಡಿ 300 ರೂಪಾಯಿ ಒಂದು ಪ್ಲೇಟ್ ಆತಾತ ಪೂರಾ ವಾಂಜನ 300 ರೂಪಾಯಿ वाटर पोर्ट ಏರ್ ಮ್ಯಾನ್ एक बाइक का ಫ್ರೆಶ್ ಟಾಡಿ ಅಂತೆ ಇಲ್ಲಿ ಸಿಗುವಂಥದ್ದು 200 ರುಪೀಸ್ ಪರ್ ಲೀಟ್ರಿಗೆ, ಸ್ವಲ್ಪ ಜಾಸ್ತಿ ಕಾಸ್ಟ್ಲಿ. ನಾರ್ಮಲಿ ಈ ಬೋಟ್ಸ್ ನೋಡಿ ಬರ್ತಾ ಉಂಟು. ನೆಕ್ಸ್ಟ್ ಸ್ಟಾಪಿಗೆ ಹೋಗ್ತಿದ್ದೇವೆ ಇಲ್ಲಿಂದ. ಅಟ್ಟಿಯಲ್ ಜೆಟ್ಟಿ ಅಂತ ಒಂದು ಊರಿದೆ ಅಂತೆ, ಅಲ್ಲಿಂದ ಹೋಗಿ ನಾವು ಆಟೋದಲ್ಲಿ ಹೋಗುವಂಥ ಪ್ಲ್ಯಾನ್ ಈಗ ನಾವು ಬೋಟ್ ನಾವು ಬರಲ್ಲ, ಬರ್ಲಿಕ್ಕೆ ಒಂದು ಇಂಡಿಕೇಶನ್ ಕೊಡ್ಬೇಕಂತ ಸೈಡ್ಗೆ ಮಾಡಿದವ್ರಿ ಸರ್ ವಿಕ್ರಮಿ ಹೀಗೆ ಮಾಡ್ಬೇಕಂತೆ. ಹಾಂ ಅಟ್ಟಿಯಲ್ ಜೆಟ್ಟಿ ಇದಾರೆ ಬೋಟು 2 ಮುಕ್ಕಾಲಿಗೆ ಅಂತೆ. ಅದೊಂದು ಬೋಟ್ ಬಂತು, ಬಟ್ ಆ ಬೋಟು ಹೋಗಲ್ಲ, ಅಲ್ಲೇ ಲಾಸ್ಟ್ ಸ್ಟಾಪ್. ಈಗ ನಾವು ಮುಂದೆ ನಡ್ಕೊಂಡು ಹೋಗಿ ಆ ಪಾಯಿಂಟಿಂದ ರಿಕ್ಷಾ ಹಿಡಿಯುವಂಥ ಪ್ಲ್ಯಾನ್ ನೋಡಿ. ರೇಸ್ ಇದು ಬೋಟ್ ನೋಡಿ, ಇಲ್ಲೊಂದಿದೆ ಬೋಟ್ ರೇಸ್ ಇದು. ಅಟ್ಟಿ ಜಟ್ಟಿಯ ಹುಡುಕುತ್ತಾ ನಮ್ಮ ಪಯಣ. ಕೊನೆಗೂ ಟಯರ್ಡ್ ಆಗಿ ನಾವು ನಡೆಯುವುದನ್ನು ಕ್ಯಾನ್ಸಲ್ ಮಾಡಿ ಬೋಟಿಗೆ ವೆಯ್ಟ್ ಮಾಡುವ ಅಂತ. ಟಯರ್ಡ್ ಆಗಿಲ್ಲ, ಆದ್ರೆ ಬೋಟಿಗೆ ಹೋದವನು ಹೇಳಿದ ರಿಟರ್ನ್ ರಿವರ್ಸ್ ಬರ್ತೇನೆ ಈಗ ಅಂತೇಳಿ. ಈಗ ಅಂತ ಹೇಳಿದ್ರೆ ಯಾವಾಗ ಅಂತ ಗೊತ್ತಿಲ್ಲ ಅವರ ಡೆಫಿನೇಷನ್. ಈಗ ಹೋಗಿ ತಿರುಗಿಸಿ ಬರ್ತೇನೆ ಅಂತ ಹೇಳಿದ, ಹಾಗೆ ವೆಯ್ಟ್ ಮಾಡ್ತಾ ಇದ್ದೆ. ಅದೇ ಬೋಟ್ ಬರ್ತದೆ ಈಗ. ಓಕೆ, ಹಾಗಾದ್ರೆ ವೆಯ್ಟ್ ಮಾಡುವ, ಸುಮ್ಮನೆ ಯಾಕೆಲ್ಲ. ಓಕೆ, ನೆಕ್ಸ್ಟ್ ಸ್ಟಾಪ್ ಹೋಗೋ ಬೋಟ್ ಬಂದಿದೆ. ಸೇಮ್ ಬೋಟ್ ಎಲ್ಲ ಗೌರ್ಮೆಂಟ್ಸ್ದು. ಅಲ್ಲಿಂದ ಹೋಗಿ ಆಟೋದಲ್ಲಿ ಹೋಗಬೇಕು, ಬೇರೆ ಆಪ್ಷನ್ ಇಲ್ಲ ನಮಗೆ ಈಗ. ಬೇರೆ ಡೈರೆಕ್ಟ್ ಇನ್ ಕೇಸ್ ಆಫ್ ನಾವು ಹೋಗೋ ಬೋಟ್ ರೇಸ್ ಹೋಗೋ ಅಲ್ಲಿಗೆ ಬಸ್ ಸರ್ವಿಸ್ ಇದೆ. ಅದಾದರೆ ಡೈರೆಕ್ಟ್ ಅಲ್ಲೆಪ್ಪಿಯಿಂದ ಬಸ್ ಸರ್ವಿಸ್ ಇದೆ, ವಾಪಸ್ ಹೋಗುವ ಬಸ್ಸಲ್ಲಿ ಹೋಗ್ಬೋದು. ನಾವು ಬೋಟಲ್ಲಿ ಬಂದ ರೀಸನ್ ಏನಂದರೆ ಇದೆ ಬ್ಯಾಕ್ ವಾಟರ್ ನೋಡುವ ಅಂತ. ಈಗ ಕನೆಕ್ಟಿಂಗ್ ಬೋಟ್ ಇದೆ ಹುಲಿಗುಂದಿಗೆ. ಸೊ ಇದು ಕನೆಕ್ಟಿಂಗ್ ಬೋಟ್ ನೋಡಿ. ಈಗ ಆಟೋದು ಕ್ಯಾನ್ಸಲ್, ಡೈರೆಕ್ಟ್ ಬೋಟಲ್ಲಿ ಹೋಗೋದು ಅಂತ. ಐ ವಿಲ್ ಸಿಟ್ ದೇರ್, ಪ್ಲೀಸ್ ಲಾಸ್ಟ್ ಬೋಟ್ ಜರ್ನಿ ನಾವು ಹೋಗುವಂಥದ್ದು. ಇಲ್ಲಿಂದ ಅರ್ಧ ಗಂಟೆ ದಾರಿ ಇದೆ ಹುಲಿಗುಂದಿಗೆ. ಈ ಅರ್ಧ ಗಂಟೆ ಬೋಟಲ್ಲಿ ಹೋಗು, ಆಮೇಲೆ ಬೋಟ್ ರೇಸ್ ನೋಡ್ಬೋದು. ಈ ಬೋಟಿದ್ದು ಶೆಡ್ಯೂಲ್ ಮಾತ್ರ ತುಂಬ ಕಷ್ಟ ಇದೆ, ಎಲ್ಲಿಗೆ ಹೋಗಬೇಕು ಎಲ್ಲಿ ಪಿಕ್ ಮಾಡಬೇಕಂತ ಈಸಿಯಲ್ಲಿ ಗೊತ್ತಾಗಲ್ಲ, ಅಷ್ಟು ಬೋಟ್ಸ್ ಇದೆ ಕನೆಕ್ಟಿಂಗ್. ಎಲ್ಲಿ ಹೇಗಿದ್ದಾನೆ ಸ್ಮಾಲ್ ಒನ್ 30. ಇದು ಕಂಪಲ್ಸರಿ ಇಲ್ಲಿ ಊರ್ಲಿಕ್ಕೆಲ್ಲ. ಈಗ ಸಪೋರ್ಟ್ ಮಾಡಬೇಕಲ್ಲ. ಬೋಟ್ ರೇಸ್ ಸ್ಟಾರ್ಟ್ ಆಗಿನ ಓಕೆ. ಬೋಟ್ ರೇಸ್ ವಿಡಿಯೋನ ನಾವು ಇಂದು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೇವೆ. ಈಗ ಬೋಟ್ ರೇಸ್ಗೆ ಹೋಗೋದು ಆಲ್ಮೋಸ್ಟ್ ಬಂದಿದೆ. ಓಕೆ, ಇನ್ನು ನಮ್ಮ ಈ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ನೆಕ್ಸ್ಟ್ ವಿಡಿಯೋ ನೋಡಲಿಕ್ಕೆ ಮರಿಬೇಡಿ ಬೋಟ್ ರೇಸ್. ಬಾಯ್ ಬಾಯ್ ಬಾಯ್, ಟೇಕ್ ಕೇರ್.